ಹಾಯ್ ಫ್ರೆಂಡ್ಸ್, ಇವತ್ತು ಪುದೀನ ಸೊಪ್ಪನ್ನು ಒಂದು ತಿಂಗಳ ತನಕ ಒಂದು ಚೂರು ಹಾಳಾಗದಾಗೆ ಫ್ರೆಶ್ ಆಗಿ ಈಸಿಯಾಗಿ ಸ್ಟೋರ್ ಮಾಡಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೇನೆ. ಈ ಟಿಪ್ಸನ್ನು ಫಾಲೋ ಮಾಡಿ ಪುದೀನ ಸೊಪ್ಪನ್ನು ಒಂದು ತಿಂಗಳವರೆಗೂ ಫ್ರೆಶ್ ಆಗಿ ಸ್ಟೋರ್ ಮಾಡಿಡ್ಬೋದು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹೇಗೆ ಸ್ಟೋರ್ ಮಾಡ್ಬೋದೆಂದು ನನ್ನ ಹಿಂದಿನ ವಿಡಿಯೋದಲ್ಲಿದೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೇನೆ, ಬೇಕಾದರೂ ಚೆಕ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ. ಈ ಮಾರ್ಕೆಟಿಂದ ತಂದಿರುವ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ಬಿಡಿಸ್ಕೊಳ್ಬೇಕು. ಇದರಲ್ಲಿ ಕೊಳೆತಿರುವ ಎಲೆ ಇರಬಹುದು. ಒಂದು ಎಲೆ ಇದ್ದರೂ ಎಲ್ಲ ಎಲೆಗಳು ಕೊಳೆತು ಹೋಗುತ್ತೆ. ನಾವು ಇದರಲ್ಲಿ ಫ್ರೆಶ್ ಲೀವ್ಸ್ ಮಾತ್ರ ತೆಗೆದುಕೊಳ್ಬೇಕು. ಈ ಥರ ಎಲ್ಲ ಎಲೆಗಳನ್ನು ತೆಗೆದು ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ಇದರಲ್ಲಿ ಕೊಳ್ತಿರುವ ಎಲೆ ಇರಬಾರ್ದು, ನೋಡಿಕೊಂಡು ಹಾಕಿ. ಈ ದಂಟಿನ ಕೆಳಗಿನ ಎಲೆಯನ್ನು ಮಾತ್ರ ತೆಗೆದಿರ್ತೇನೆ, ಮೇಲಿನ ಎಲೆ ಆಗಿ ಇರಲಿ. ಈಗ ಒಂದು ಬೌಲಿಗೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಸ್ವಲ್ಪ ಲಿಂಬೆ ರಸವನ್ನು ಹಾಕ್ಕೊಳ್ಬೇಕು. ಲಿಂಬೆ ರಸ ಹಾಕಿದ ನಂತರ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿ ಈ ಎಲ್ಲ ಎಲೆಗಳನ್ನು ಈ ನೀರಿಗೆ ಹಾಕಿ ತೊಳ್ಕೊಳ್ಬೇಕಾಗುತ್ತೆ. ಇದು 5 ನಿಮಿಷ ಹಾಗೆ ಇರಲಿ. 5 ನಿಮಿಷ ನಂತರ ಇನ್ನೊಂದು ಬೌಲಿಗೆ ನೀರು ಹಾಕಿ ಇದನ್ನು ತೊಳ್ಕೊಳ್ಬೇಕು. ಈ ಎಲೆಯನ್ನು ಒಂದು ತೂತಿರುವ ಪಾತ್ರೆಗೆ ಹಾಕ್ಕೊಳ್ಬೇಕು. ಹೀಗೆ ಬಿಡಿಸಿ ಹಾಕ್ಕೊಳ್ಬೇಕು. ಇವಾಗ ಇದನ್ನು ಕಾಟನ್ ಬಟ್ಟೆಗೆ ಹಾಕ್ಕೊಳ್ಬೇಕಾಗುತ್ತೆ. ಇದರಲ್ಲಿ ನೀರಿನ ಪಸೆ ಇದ್ದರೆ ಕೊಳೆತು ಬಿಡುತ್ತೆ. ಇದೇ ಥರ ಎಲ್ಲ ಸೊಪ್ಪನ್ನು ಹರಡಬೇಕು. ಈ ಥರ ಮುಚ್ಚಿಕೊಂಡು ನಿಧಾನವಾಗಿ ಪಸೆಯನ್ನು ರಿಮೂವ್ ಮಾಡಬೇಕು. ಒಳಗೇನೆ ಇಡಿ, ಫ್ಯಾನ್ನ ಕೆಳಗೆ ಇಡಿ. ಈ ಸೊಪ್ಪನ್ನು ಬಿಸಿಲಿಗೆ ಇಡಬೇಡಿ, ಇದರ ಕಲರ್ ಡಲ್ ಆಗುತ್ತೆ. ಇಲ್ಲದಿದ್ದರೆ ಟೇಬಲ್ ಮೇಲಿಡಿ. ನೋಡಿ, ಈ ಥರ ಮಾಡಿಟ್ರೆ 1 ತಿಂಗಳು ಸೇವ್ ಮಾಡಬಹುದು. ನೀರಿನ ಪಸೆ ಡ್ರೈ ಆದಮೇಲೆ ನೀವೊಂದು ಟಿಶ್ಯೂ ಪೇಪರನ್ನು ತೆಗೆದುಕೊಳ್ಬೇಕು, ಇಲ್ಲದಿದ್ದರೆ ನ್ಯೂಸ್ ಪೇಪರ್ ಆಗಬಹುದು. ಇಲ್ಲಿ ನಾನು ಟಿಶ್ಯೂ ಪೇಪರ್ ತೆಗೆದಿದ್ದೇನೆ. ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಹಾಕಿ ನೋಡಿ, ಈ ಥರ ಕವರ್ ಮಾಡಿ.
ಇದನ್ನು ಟೈಟ್ ಇರುವ ಬಾಕ್ಸಿಗೆ ಹಾಕ್ಕೊಳ್ಬೇಕು. ಈಗ ಎಲ್ಲ ಪುದೀನ ಸೊಪ್ಪನ್ನು ಟಿಶ್ಯೂ ಪೇಪರ್ಗೆ ಹಾಕಿ ಕವರ್ ಮಾಡಿ ಬಾಕ್ಸಲ್ಲಿಡಿ. ಇದನ್ನು ಈಗ ಫ್ರಿಜ್ಜಲ್ಲಿಡಿ. ಈ ಪುದೀನದ ದಂಟಿನ ಕೆಳಗಿನ ಎಲೆಯನ್ನು ತೆಗೆದಿದ್ದೇನೆ, ಮೇಲೆ ಮಾತ್ರ ಹಾಗೆ ಬಿಟ್ಟಿದ್ದೇನೆ. ಇದನ್ನು ನೀರಿರುವ ಗ್ಲಾಸಿಗೆ ಹಾಕಿ, ಗ್ಲಾಸಲ್ಲಿ ಆಗ್ಬೋದಿಲ್ಲಾದರೆ ಗಾಜಿನ ಬಾಟಲಲ್ಲಿ ಬೇಕಾದರೂ ಹಾಕಿಡ್ಬೋದು. ಹೀಗೆ ಇಟ್ಟಿರಿ. 5-6 ಗಂಟೆ ನಂತರ ಎಲೆಗಳು ಸ್ವಲ್ಪ ಹಾಳಾಗ್ಬೋದು, ನಂತರ ಪುನಃ ಆ ಎಲೆಗಳು ಫ್ರೆಶ್ ಆಗುತ್ತೆ. 1 ದಿನದ ನಂತರ ಈ ನೀರನ್ನು ಚೇಂಜ್ ಮಾಡಿ ಬೇರೆ ನೀರನ್ನು ಹಾಕಬೇಕಾಗುತ್ತೆ. ಹೀಗೆ ಇಟ್ಟರೆ ಮತ್ತೆ ಪುದೀನ ಸೊಪ್ಪು ಚಿಗುರಲು ಸ್ಟಾರ್ಟ್ ಆಗುತ್ತೆ. ಇದು ಆಲ್ಮೋಸ್ಟ್ 1 ವಾರ ಆಗಿದೆ. ಟಿಶ್ಯೂ ಏನಾದರೂ ಪಸೆ ಇದ್ದರೆ ಬೇರೆ ಟಿಶ್ಯೂ ಪೇಪರನ್ನು ಹಾಕಿಡಿ. ನೋಡ್ತಿರ್ಬೋದು ಹೇಗೆ ಫ್ರೆಶ್ ಆಗಿದೆ ಅಂತ ಪುದೀನ ಸೊಪ್ಪು. ಈಗ ಈ ಪುದೀನ ಸೊಪ್ಪನ್ನು 1 ತಿಂಗಳವರೆಗೂ ಫ್ರೆಶ್ ಆಗಿ ಇಡ್ಬೋದು. ಈ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.